ಹೋಮ್ ಕಿಚನ್ಗೆ ತಮಗೆಲ್ಲ ಸ್ವಾಗತ. ನಾನು ಇಂದು ರುಚಿಯಾದ ಕ್ರಂಚಿ ಆಲೂ ಬಾಲ್ಸ್ ಮಾಡುವ ವಿಧಾನವನ್ನು ತಮಗೆ ತೋರಿಸ್ತಾ ಇದ್ದೀನಿ. ಬೇಯಿಸಿದ ಆಲೂಗೆಡ್ಡೆ 4 ಪುಡಿ ಮಾಡಿದ್ದು, ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಬ್ರೆಡ್ ಕ್ರಮ್ಸ್, ಗರಂ ಮಸಾಲ, ಖಾರದ ಪುಡಿ, ಉಪ್ಪು, ಆಮ್ಚೂರ್ ಪೌಡರ್, ಆರಿಗಾನೋ, ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ಸೊಪ್ಪು. ಇದು ದಿಢೀರಂತ ಮಾಡೋ ಸ್ನ್ಯಾಕ್ಸು. ಮನೆಯಲ್ಲಿರೋ ವಸ್ತುಗಳನ್ನೇ ಉಪಯೋಗಿಸಿ ಮಾಡ್ಬೋದು. ಇದು ಸಂಜೆ ಮಕ್ಕಳು ಸ್ಕೂಲಿಂದ ಬಂದಾಗ ತುಂಬ ಇಷ್ಟಪಟ್ಟು ತಿನ್ನುವಂಥ ಸ್ನ್ಯಾಕ್ಸ್ ಆಗಿರುತ್ತೆ. ಈ ಎಲ್ಲ ಮಿಶ್ರಣವನ್ನು ನೀಟಾಗಿ ಕಲಿಸ್ಕೊಂಡು ಚಪಾತಿ ಹಿಟ್ಟನ್ನ ಅದಕ್ಕೆ ಕಲಸಿಟ್ಕೊಳ್ಳೋದು. ನೀಟಾಗಿ ಕಲಿಸ್ಬಿಟ್ಟು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಬೇಕು. ಸಣ್ಣ ಉಂಡೆಗಳನ್ನು ಮಾಡಿ ಒಂದು ತಟ್ಟೆ ಒಳಗಿಡಬೇಕು. ಈ ಥರ ಎಲ್ಲ ಉಂಡೆಗಳನ್ನು ಮಾಡಿಟ್ಕೊಂಡು ಈಗ ಅದನ್ನು ನೀರು ಮತ್ತು ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕಿದು. ಇದು ಬ್ರೆಡ್ ಕ್ರಮ್ಸ್. ಉಂಡೆಗಳನ್ನು ಈ ಕಾರ್ನ್ಫ್ಲವರ್ನಲ್ಲಿ ಅದ್ಬಿಟ್ಟು ಚೆನ್ನಾಗಿ ಅದ್ರ ಮೇಲೆಲ್ಲ ಬಿದ್ದಿರಬೇಕು. ಈ ಥರ ಇದಾದ ಬಾಲ್ಸನ್ನು ತೆಗೆದುಕೊಂಡು ಬ್ರೆಡ್ ಕ್ರಮ್ಸಲ್ಲಿ ಕೋಟಿಂಗ್ ಮಾಡಿ ಎಣ್ಣೆಯಲ್ಲಿ ಹಾಕಬೇಕು. ಇದು ಶಾಲು ಫ್ರೈ ಮಾಡಬೇಕು. ಗೋಲ್ಡನ್ ಬ್ರೌನ್ ಬರೋ ತನಕ ನೀಟಾಗಿ ಕರಿಬೇಕು. ಈ ಥರ ಕರೆದಿರೋ ಬಾಲ್ಸನ್ನು ಒಂದು ತಟ್ಟೆಯ ಮೇಲೆ ಟಿಶ್ಯೂ ಪೇಪರ್ ಹಾಕಿ ಇದ್ರ ಮೇಲೆ ಹಾಕೋಣ. ಆಗ ಇದರಲ್ಲಿರೋ ಎಣ್ಣೆನೆಲ್ಲ ಆ ಟಿಶ್ಯೂ ಪೇಪರು ಹೀರ್ಕೊಳ್ಳುತ್ತೆ. ಈಗ ನಿಮ್ಮ ಮುಂದೆ ಬಿಸಿ ಬಿಸಿಯಾದ ರುಚಿಯಾದ ಕ್ರಿಸ್ಪಿಯಾದ ಕ್ರಂಚಿ ಆಲೂ ಬಾಲ್ಸ್ ಸವಿಯಲು ಸಿದ್ಧವಾಗಿದೆ. ಇದನ್ನು ಸಾಸಿನ ಜೊತೆಗೆ ಹಚ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಧನ್ಯವಾದಗಳು.